ಆತ್ಮಜ್ಯೋತಿಗಳಿಗೆ ಸಾಷ್ಟಾಂಗ ಪ್ರಣಾಮ. ಮಕ್ಕಳೇ, ಕಥೆಯನ್ನು ಶುರು ಮಾಡುವ ಮುಂಚೆ ನಾವು ನಮ್ಮ ಗುರುಗಳಾದ ಪ್ರಭುಜಿಯವರ ಪಾದಕ್ಕೆ ನಮ್ಮ ಭಕ್ತಿಪೂರ್ವಕವಾದ ನಮನವನ್ನು ಸಲ್ಲಿಸೋಣ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ, ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಗುರುಗಳಾದ ಪ್ರಭುಜಿಯವರ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳು. ಮಕ್ಕಳೇ, ಮಕ್ಕಳೇ, ಮತ್ತೆ ಕಥೆಯ ಕೇಳುವಂತಹ ಸಮಯ. ಕತೆ ಯಾವಾಗ ಕೇಳಿದ್ರೂ ಅದರಿಂದ ಬರ್ತಕ್ಕಂಥ ಪ್ರಯೋಜನವೇ ಅತಿಯಾಗಿ ನೋಡಬೇಕಾಗಿರತ್ತೆ. ಕತೆಯನ್ನು ಹೇಳೋವರೆಗೂ ಮತ್ತು ಕೇಳೋವರೆಗೂ ಒಂದು ಸಂಬಂಧವನ್ನು ಕಲ್ಪಿಸುತ್ತೆ, ಅದು ಭಗವಂತನ ಜ್ಞಾನ. ಆ ಭಗವಂತನ ತತ್ವ ಮತ್ತು ಜ್ಞಾನವನ್ನು ಅರ್ಥಕೊಳ್ಳೋಕ್ಕೆ ಹೇಗೆ ವೇದಗಳು, ಉಪನಿಷತ್ತುಗಳು ನಮಗೆ ಸಹಾಯವಾಯಿತೋ, ರಾಮಾಯಣ ಮಹಾಭಾರತ ಕಥೆಗಳು, ಉಪಕಥೆಗಳು, ನೀತಿ ಕಥೆಗಳು ಸಹ ಅದೇ ಥರ ನಮಗೆ ಸಹಾಯಕವಾಗಿ ಬರ್ತಾ ಇದೆ. ಈ ನೀತಿ ಕಥೆಗಳು ಮತ್ತು ಉಪಕಥೆಗಳಿಂದ ಯಾರಿಗೆ ಓದು ಬರಹ ತಿಳಿದಿದ್ದರೂ ಕಥೆಯನ್ನು ಕೇಳಿ ಅದರಲ್ಲಿರ್ತಕ್ಕಂಥ ನಿಜವಾದ ನೀತಿಯನ್ನು ತಿಳಿಯೋದ್ರಿಂದ, ಸಾರವನ್ನು ಅರಿಯೋದ್ರಿಂದ ಆ ಜ್ಞಾನವು ಪರಿಪೂರ್ಣವಾಗಿ ನಮಗೆ ಕೊಟ್ಕೊಳ್ಳುತ್ತೆ. ಹಾಗಂತ ದೊಡ್ಡ ದೊಡ್ಡ ವಿದ್ವಾಂಸರೇ ಆಗಬೇಕಾಗಿಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ಈ ಕಥೆಗಳನ್ನು ಕೇಳಿ ನೀತಿಯನ್ನು, ತತ್ವವನ್ನು ಅರಿಯಬಹುದಾಗಿದೆ. ಹಾಗೆ ಈ ಕಥೆಗಳನ್ನು ಕೇಳೋದ್ರಿಂದ ನಮ್ಮ ಜ್ಞಾನಾರ್ಜನೆಯು ಹೆಚ್ಚುತ್ತೆ. ಮಕ್ಕಳೇ, ಇವತ್ತಿನ ಕತೆ ಮಹಾಭಾರತದ ಒಂದು ಸಣ್ಣ ಭಾಗ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕೃಷ್ಣ ಪರಮಾತ್ಮರು ಅರ್ಜುನನನ್ನು ಹೋಗಿ ಕೇಳ್ತಾರೆ, ನನಗೆ, ನಾನು ಪಾಂಡವರ ಪಕ್ಷವಾಗಿ ಬರ್ತಾ ಇದ್ದೇನೆ, ನನಗೆ ಅವರನ್ನು, ಅವರು ನಿನ್ನ ಚಿಕ್ಕಪ್ಪನ ಮಕ್ಕಳು, ಅವರಿಗೆ ಒಂದು 4 ಗ್ರಾಮವಾದರೂ ಕೊಡು ಅಂತ ಕೇಳ್ತಾರೆ ಕೃಷ್ಣ ಪರಮಾತ್ಮರು. ಆ ಕೃಷ್ಣ ಪರಮಾತ್ಮರು ಕೇಳಿದಾಗಲೂ ಸಹ ದುರ್ಯೋಧನ ತನ್ನಲ್ಲಿರ್ತಕ್ಕಂಥ ತಮೋಗುಣದಿಂದ ಅದನ್ನು ಸಾಧ್ಯವೇ ಇಲ್ಲ ಅಂತ ವರ್ಜಿಸಿರ್ತಾರೆ. ಈ ಥರ ವರ್ಜರಿಸಿದ್ದಾಗಲೂ ಸಹ ಕೃಷ್ಣ ಪರಮಾತ್ಮರು ಭಕ್ತರನ್ನು ಸಲಹೋದ್ರಲ್ಲಿ ಪಾಂಡವರು ಕೃಷ್ಣ ಪರಮಾತ್ಮನ ಅತ್ಯಂತ ಪರಮ ಭಕ್ತರಾಗಿರ್ತಾರೆ. ಆ ಕೃಷ್ಣ ಪರಮಾತ್ಮರನ್ನು ಅವರು ಕ್ಷಣ ಕ್ಷಣದಲ್ಲೂ ಧ್ಯಾನ ಮಾಡ್ತಾ ಅವರೇ ಸರ್ವವು ಅಂತ ಅಣು ರೇಣು ತೃಣ ಕಾಷ್ಟದಲ್ಲೂ ಆ ಪರಮಾತ್ಮ ಶ್ರೀಕೃಷ್ಣನೇ ಅಂತ ಜೀವನವನ್ನು ಮಾಡ್ತಾ ಇರ್ತಾರೆ. ಕೃಷ್ಣ ಪರಮಾತ್ಮನಿಗೆ ಪ್ರೀತಿಯನ್ನು ತೋರಿಸ್ತಾ ಇದ್ದಂತಹ ದ್ರೌಪದಿ ಸದಾಕಾಲ ಕೃಷ್ಣನನ್ನು ಅಣ್ಣನಾಗಿ ಪ್ರೀತಿಯನ್ನು ತೋರಿಸ್ತಾ ಇರ್ತಾರೆ. ಭಕ್ತಿಗೆ ಭಾವ ಮುಖ್ಯ ಮಕ್ಕಳು. ಆ ಭಾವದಿಂದ ಭಕ್ತಿ ಬಂದಾಗ ಯಾವ ಯಾವುದಕ್ಕೆ ಏನನ್ನು ಸಲ್ಲಿಸಬೇಕು, ಸಮರ್ಪಣೆ ಆಗಬೇಕು, ಯಾವ ಭಾವದಲ್ಲಿ ನಾವು ಸಮರ್ಪಣೆ ಮಾಡ್ತೀವೋ ಅದು ಪರಿಪೂರ್ಣವಾಗಿ ಸಮರ್ಪಣೆಯಾಗುತ್ತೆ. ಯಾಕಂದರೆ ಇಲ್ಲಿರ್ತಕ್ಕಂಥ ಒಂದೇ ಒಂದು ವಸ್ತು, ಅದು ಚೈತನ್ಯ, ಭಗವತ್ ಸ್ವರೂಪ. ಯಾವತ್ತು ನಾವು ಭಗವಂತನನ್ನು ಪ್ರೀತಿಯಿಂದ, ನಿಮಗೆಲ್ಲ ಗೊತ್ತಿದೆ ಯಶೋದೆ ಕೃಷ್ಣನನ್ನು ತಾಯಿಯಾಗಿ ತನ್ನ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ದರೂ ಸಹ ಮಗನನ್ನು ಪ್ರೀತಿಯಿಂದ ಸಾಕಿದಂಥ ಆ ಯಶೋದೆ, ಅದೇ ಗೋಕುಲದಲ್ಲಿ ಆ ಸ್ತ್ರೀಯರು, ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಪ್ರೀತಿಯಿಂದ ತನ್ನ ಪತಿಯನ್ನಾಗಿ ಪ್ರೀತಿ ಮಾಡಿದ್ದು, ಈ ದ್ರೌಪದಿಯನ್ನು ಆ ಕೃಷ್ಣ ಪರಮಾತ್ಮರು ತನ್ನ ತಂಗಿಯಾಗಿ ಸ್ವೀಕಾರ ಮಾಡಿದ್ಮೇಲೆ ಪ್ರತಿಯೊಂದನ್ನು ಸಹ ಅವರಿಗೆ ಸಂರಕ್ಷಣೆ ಮಾಡ್ತಾ ಇರ್ತಾರೆ. ಸರಿ, ಸಮಯ ಬಂತು. ಅವರೆಲ್ಲ ದುರ್ಯೋಧನ ತಾನು 4 ಗ್ರಾಮವನ್ನು ಸಹ ಕೊಡಲ್ಲ ಅಂತ ಹೇಳಿದ. ಇವರು ವನವಾಸಕ್ಕೆ ಅಂತ ಕಾಡಿಗೆ ಹೋಗಬೇಕಂತ. ಈ ವನವಾಸಕ್ಕೆ ಕಾಡಿಗೆ ಹೋಗಬೇಕಂದ್ರೆ ಕೃಷ್ಣ ಪರಮಾತ್ಮ ಹೇಗಿದ್ರು,
ತನ್ನ ಭಕ್ತರನ್ನ ಹಾಸಿಸಿಕೊಂಡಿರಲಿಕ್ಕೆ ಬಿಡಕ್ಕೆ ಸಾಧ್ಯನ? ಏನೂ ಇಲ್ಲ ಅವ್ರ ಕೈಯಲ್ಲಿ. ಆದರೂ ಸಹ ಕೃಷ್ಣ ಪರಮಾತ್ಮ ಅವರಿಗೆ ಒಂದು ಅಕ್ಷಯ ಪಾತ್ರೆಯನ್ನು ಕೊಟ್ಕೊಳ್ತಾರೆ. ಈ ಅಕ್ಷಯ ಪಾತ್ರೆಯಲ್ಲಿ ಹೇಗೆ ಅಂದರೆ ಪ್ರತಿನಿತ್ಯ ಇವರ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಏನೇ ಇರ್ಬೋದು, ಎಂಥ ಭಕ್ಷ್ಯ ಎಂಥದ್ದೇ ಇರ್ಬೋದು, ದ್ರೌಪದಿ ಅದನ್ನು ಹೇಳಿದ ತಕ್ಷಣ ಅದ್ರಲ್ಲಿ ಬರುತ್ತೆ. ಎಷ್ಟೇ ಸಾವಿರ ಜನ ಊಟಕ್ಕೆ ಬಂದರೂ ಪರವಾಗಿಲ್ಲ, ಆದರೆ ಒಂದು ಕಂಡೀಷನ್ನು, ದ್ರೌಪದಿ ಊಟ ಆದಮೇಲೆ ಅದರಲ್ಲಿ ಯಾವುದೇ ಒಂಥರ ಭಕ್ಷ್ಯವೂ ಬರೋದಿಲ್ಲ, ಅಡಿಗೆ ಪದಾರ್ಥಗಳು ಬರೋದಿಲ್ಲ. ಇದು ಕೃಷ್ಣ ಪರಮಾತ್ಮರು ಕೊಟ್ಟಂಥ ಒಂದು ಅಕ್ಷಯ ಪಾತ್ರೆಯಲ್ಲಿ ಇವರು ಕಾಡಿಗೆ ಹೋದಾಗ ಪಾಂಡವರಿಗೆ ಕೊಟ್ಟಿರ್ತಾರೆ. ಈ ಕೃಷ್ಣ ಪರಮಾತ್ಮರು ಕೊಟ್ಟಿರ್ತಕ್ಕಂಥ ಅಕ್ಷಯ ಪಾತ್ರೆಯ ಬಗ್ಗೆ ದುರ್ಯೋಧನಿಗೆ ಕಿವಿಗೆ ಬೀಳುತ್ತೆ. ಈ ದುರ್ಯೋಧನ ಸದಾ ಕಾಲದಲ್ಲೂ ಸಂಕುಚಿತ ಸ್ವಭಾವ ಹೇಳಿದ್ನಲ್ಲ ಮುಂಚೆನೆ, ತಮೋಗುಣ ಅತಿಯಾಗಿರ್ತಕ್ಕಂಥ ದುರ್ಯೋಧನನಿಗೆ ಬೇಕಾದಂಥ ನ್ಯಾಯ ನೀತಿಯ ಸಮೀಕ್ಷೆಗಳೇ ಇರುವುದಿಲ್ಲ. ಹಾಗಾಗಿ ದುರ್ಯೋಧನ ಯೋಚನೆ ಮಾಡ್ತಾ ಇರ್ತಾನೆ, ಯಾವ ರೀತಿ ಈ ಪಾಂಡವರಿಗೆ ಮತ್ತಷ್ಟು ಸಂಕಷ್ಟವನ್ನು ಕೊಡಬೇಕು ಅಂತ. ಈ ಪಾಂಡವರಿಗೆ ಈ ಕಷ್ಟವನ್ನು ಕೊಡೋದ್ರಲ್ಲಿ ದುರ್ಯೋಧನ ಕೈ ಬಹಳ ಉತ್ತಮ, ಅಂದರೆ ಮೇಲಿರುತ್ತೆ ಮೇಲ್ಗೆ. ಯಾಕಂದರೆ ಅವರು ಸಂತೋಷವಾಗಿ ಕಾಡಲ್ಲೂ ಆರಾಮಾಗಿದ್ಬಿಟ್ರೆ ಹೇಗೆ ಅಂತ. ಈ ಅಕ್ಷಯ ಪಾತ್ರೆಯ ವಿಷಯ ಕಿವಿಗೆ ಬಿದ್ದಾಗ ಓಹೋ ಸರಿ, ಇದನ್ನು ಸಹ ನೋಡೇ ಬಿಡೋಣ. ಇವರು ಪಾಂಡವರು ಅತಿಥಿ ಅಭ್ಯಾಗತರ ಸೇವೆ ಮಾಡೋದ್ರಲ್ಲಿ ಎತ್ತಿದ ಕೈ. ಹೀಗೆ ಕಾಡಲ್ಲಿ ಪರ್ಣಕುಟೀರ ಅವ್ರ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಈ ದುರ್ಯೋಧನ ಒಳಗೆ ಸಂಚು ಹಾಕ್ತಾ ಇರ್ತಾನೆ, ಹೇಗೆ ಇವರನ್ನು ಮತ್ತೆ ಕೆಳಗೆ ಹಾಕಿ ತುಳಿಸ್ಬೇಕು ಅಂತ. ಕೃಷ್ಣ ಪರಮಾತ್ಮ ಸದಾಕಾಲ ಇವರ ಸಂರಕ್ಷಣೆ ಇರ್ತಾರೆ. ಯಾವಾಗ ಭಗವಂತನ ಕೃಪೆ ನಮ್ಮ ಮೇಲಿರುತ್ತೋ, ಯಾವತ್ತು ನಾವು ಭಗವಂತನಲ್ಲಿ ಸದಾ ಮೊರೆ ಇಡುತ್ತೀವೋ, ಭಗವಂತನಲ್ಲಿ ಒಂದಾಗ್ತೀವೋ, ಸದಾ ಯಾವುದೇ ವಸ್ತು ನನ್ನಲ್ಲಿದ್ದರೂ ಭಗವದಾರ್ಪಣೆಯನ್ನು ಮಾಡಿ ನಾವು ನಮ್ಮ ಕೆಲಸವನ್ನು ಮಾಡ್ತೇವೆ. ತನು ಮನ ಧನವನ್ನು ಭಗವಂತನಿಂದನೇ ಬಂದದ್ದು, ಭಗವಂತನಿಗೆ ಅರ್ಪಣೆ ಅಂತ ಜೀವನವನ್ನು ಮಾಡಬೇಕಂದ್ರೆ ಮಕ್ಕಳೇ, ಯಾವ ರೀತಿಯ ಭಯ ಅಥವಾ ಸಂಕಷ್ಟಗಳು ಸಹ ನಮಗೆ ಹೂವು ಎತ್ತದಂಗೆ ಮಾಯ ಆಗುತ್ತೆ ಮಕ್ಕಳೇ. ಹೆವತ್ತಿದ್ರೂ ಅಷ್ಟೇ, ಯಾವ ರೀತಿ ನಮ್ಮನ್ನು ನಾವು ಅದನ್ನು ನೋಡಬೇಕು ಅನ್ನೋದು ಕಲಿಬೇಕಾದಾಗ, ಆ ಗುರು ಕೃಪೆಯಾದಾಗ, ಆ ಭಗವಂತ ನಮ್ಮಲ್ಲಿ ಬಂದಾಗ, ನಮ್ಮ ಮನದಲ್ಲಿ ಕೂತಾಗ, ಆ ಒಳಗಿನ ನುಡಿ ನುಡಿದಾಗ ನಮಗೆ ಅದು ಅರ್ಥನೇ ಆಗ್ತಾ ಇರ್ತೇನೆ ಮಕ್ಕಳು. ಸರಿ, ಜೀವನ ನಡೆಸ್ತಾ ಇರ್ಬೇಕಂದ್ರೆ ಈ ದುರ್ಯೋಧನ ದೂರ್ವಾಸ ಮುನಿಯನ್ನು ತರ್ತಾನೆ. ದೂರ್ವಾಸರು ಮಹಾನ್ ಕೋಪಿಷ್ಟರು. ಆ ದೂರ್ವಾಸ ಮುನಿಗಳಿಗೆ 10,000 ಜನ ಶಿಷ್ಯರಿರ್ತಾರೆ. ಈ ಅಕ್ಷಯ ಪಾತ್ರೆ ವಿಷಯ ಗೊತ್ತಾಗಿತ್ತಲ್ಲ. ಸರಿ, ಈ ಅಕ್ಷಯ ಪಾತ್ರೆಯನ್ನು ನೋಡೇ ಬಿಡೋಣ, ದ್ರೌಪದಿಗೆ ಇನ್ನು ಸ್ವಲ್ಪ ಸಂಕಷ್ಟವನ್ನು ಕೊಡೋಣ ಅಂತ ದುರ್ವಾಸ ಮುನಿಗಳು ಹೇಳ್ತಾರೆ. ದುರ್ವಾಸರೇ, ಕಾಡಲ್ಲಿದ್ದಾರಲ್ಲ ನನ್ನ ಚಿಕ್ಕಪ್ಪನ ಮಕ್ಕಳು, ಅವರಿಗೆ ನೀವು ಹೋಗಿ ನೋಡಿ ಅವರು ಹೇಗಿದ್ದಾರೆ ಅಂತ. ಅತಿಥಿ ಅಭ್ಯಾಗತರಲ್ಲಿ ಮಹಾ ಉನ್ನತ ಅಂತ ಕರಿತೀರಲ್ಲ ಅವ್ರನ್ನ, ಹೋಗಿ ನೋಡಿ ಅವ್ರು ನಿಮ್ಗೆ ಊಟ ಹಾಕ್ತಾರಾ ಅಂತ. ಈ ದುರ್ವಾಸರಿಗೆ ಅದು ಹೇಳಿದ ತಕ್ಷಣ ಇರಬಹುದೇನೋ, ಪಾಂಡವರು ಮಹಾ ಭಕ್ತರು, ಸೃಜನಶೀಲರು, ಹೋಗಿ ನೋಡೇ ಬಿಡೋಣ ಅಂದ್ಬಿಟ್ಟು ದುರ್ವಾಸ ಮುನಿಗಳು ಹೊರಡ್ತಾರೆ. ಕಾಡಿಗೆ ಬಂದರು. ಬಂದು ದ್ರೌಪದಿ ಮನೆಗೆ ಇನ್ನೇನು ಹೋಗಬೇಕು, ಆ ಪರ್ಣಕುಟೀರಕ್ಕೆ ಹೋಗಬೇಕು. ಶಿಷ್ಯರಿಗೆಲ್ಲ ಹೇಳಿದ್ರು, ಶಿಷ್ಯರೇ ನೀವೆಲ್ಲರೂ ಇಲ್ಲೇ ಇರಿ, ನಾನು ಬರ್ತೇನೆ ಅಂತ ಹೇಳಿದ್ರು. ಶಿಷ್ಯರೆಲ್ಲ ಅಲ್ಲೇ ಇದ್ರು. ಅವತ್ತಿನ ದಿನ ದ್ವಾದಶಿ ಮಕ್ಕಳೇ, ಏಕಾದಶಿ ದಿನ ಪರಿಪೂರ್ಣವಾಗಿ ಉಪವಾಸವನ್ನಿರ್ತಾರೆ. ಉಪವಾಸ ಅಂದರೆ ಅವತ್ತಿನ ದಿನ ಮುಸುರೆ ಅಥವಾ ಬೇರೆ ಯಾವುದೇ ಪದಾರ್ಥಗಳನ್ನು ಸಹ ಊಟವಾಗಿ ಸ್ವೀಕರಿಸೋದಿಲ್ಲ. ತುಳಸಿ ತೀರ್ಥನೋ ಗಂಗೋದಕವನ್ನು ಒಂದು ಸ್ವಲ್ಪ ಒಂದೆರಡು ಉದ್ರನೆ ಸ್ವೀಕಾರ ಮಾಡಿ ಪರಿಪೂರ್ಣವಾಗಲಿ ಭಗವಂತನ ಧ್ಯಾನದಲ್ಲಿ ಕಲಿಯುವಂಥ ದಿನ ಏಕಾದಶಿ. ದ್ವಾದಶಿ ಅಂದರೆ ಬೆಳಗ್ಗೆ ಬೇಗ ಊಟ ಮಾಡಿ ಮುಗಿಸ್ಬಿಡ್ತಾರೆ. ಅವತ್ತಿನ ದಿನ ದ್ರೌಪದಿ ದ್ವಾದಶಿ ಎಲ್ಲರಿಗೂ ಊಟವನ್ನು ಹಾಕಿದ್ದಾಳೆ. ತಾನು ಸಹ ಅಕ್ಷಯ ಪಾತ್ರೆಯಿಂದ ಊಟವನ್ನು ಮಾಡಿಬಿಟ್ರು.
ಊಟ ಮಾಡಿ ಆಗಿದೆ ಆ ಮಾಡ್ ಆದ ತಕ್ಷಣ ಈ ದೂರ್ವಾಸ ಮುನಿಗಳು ಬಾಗ್ಲಲ್ಲಿ ನಿಂತ್ಕೊತಾರೆ ಹಾ ಯುಧಿಷ್ಠರನ್ನ ನೋಡಿ ಹೇಳ್ತಾರೆ ಧರ್ಮ ರಾಯರ್ ನೀವು ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಯುಧಿಷ್ಠರ ಇವತ್ತು ನಾನು ನಿಮ್ಮ ಮನೆಗೆ ನನ್ನ 10,000 ಜನ ಶಿಷ್ಯರೊಂದಿಗೆ ಊಟಕ್ಕೆ ಬಂದಿರ್ತೇನೆ ನನಗೆ ಪಾರಣೆ ಅಂದರೆ ಊಟವನ್ನು ತಯಾರಿ ಮಾಡೋದು ನಾನು ಪಾರಣೆಗೆ ಬಂದಿದ್ದೀನಿ ನಿನ್ನೆ ಏಕಾದಶಿ ಅವರು ಮಾಡಿರ್ತಾರೆ ಇವತ್ತಿಂದ ನಾನು ಪಾರಣೆಗೆ ಬಂದಿದ್ದೀನಿ ಈ ಯುಧಿಷ್ಠಿರ ಆಯಿತು ಬರಬಹುದು ನೀವು ಸ್ವಾಮಿ ಎಷ್ಟು ಜನನಾದರೂ ಕರ್ಕೊಂಡು ಬನ್ನಿ ನಾನು ತಯಾರಿ ಮಾಡ್ತೇನೆ ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ ನಮ್ಮ ಯುಧಿಷ್ಠರಿಗೆ ಅಗ್ರಜನಿಗೆ ಸರಿ ಅವರು ಆ ನದಿ ತೀರಕ್ಕೆ ತಮ್ಮ ಶಿಷ್ಯರ ಜೊತೆ ಸ್ನಾನಕ್ಕೆ ಹೋಗ್ತಾರೆ ಇಲ್ಲಿ ದ್ರೌಪದಿ ಯುಧಿಷ್ಠರ ಮುಂದೆ ಬಂದು ಅಲ್ಲ ನೀವು ನನ್ನೇನು ಕೇಳಲೇ ಇಲ್ವಲ್ಲ ಇದೆ ಗೊತ್ತು ಈ ಪಾತ್ರೆಯಲ್ಲಿ ನಾನು ಊಟ ಮಾಡಿದ್ಮೇಲೆ ಯಾವುದೇ ಥರ ಅಡಿಗೆ ಬರೋದಿಲ್ಲ ನೀವು ಹೀಗೆ ಹೇಳಿಬಿಟ್ರೆ ನಾನು ಹೇಗೆ ನನ್ನೊಂದು ಮಾತು ಕೇಳಬಾರ್ದಿತ್ತ ಅದು ದೂರ್ವಾಸ ಮುನಿಗಳು ಮಹಾನ್ ಕೋಪಿಷ್ಟರು ಅವರು ನಾರಾಯಣನಿಗೆ ಶಾಪವನ್ನು ಕೊಟ್ಟರು ಶ್ರೀಮನ್ ನಾರಾಯಣನನ್ನೇ ಬಿಟ್ಟವರಲ್ಲ ಅವರು ಅವ್ರ ಕೋಪ ಮೊದಲೇ ಗೊತ್ತಿದೆ ಏನಪ್ಪ ಮಾಡೋದು ಅಂತ ಎಲ್ಲರ ಮೇಲೂ ಹೇಳ್ತಾರೆ ಹೀಗೆ ಮಾಡಿಬಿಟ್ರಲ್ಲ ಹೇಗೆ ಹೀಗೆ ಮಾಡಿಬಿಟ್ರಲ್ಲ ಹೇಗೆ ಸರಿ ಯೋಚನೆ ಮಾಡ್ತಾ ನಿಂತುಬಿಟ್ರು 5 ಜನ ಪಾಂಡವರು ದ್ರೌಪದಿ ಮತ್ತೆ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಪರಮಾತ್ಮ ಕೃಷ್ಣ ಮತ್ತೆ ಸಂಕಷ್ಟದಲ್ಲಿದ್ದೇನಪ್ಪ ಕೃಪೆ ಮಾಡು ದಯಾನಿದೆ ಬಂದು ಈ ಸಂಕಷ್ಟದಿಂದ ಪಾರು ಮಾಡಪ್ಪ ಅಂತ ಮನಸ್ಸಿನಿಂದ ಪರಿಪೂರ್ಣವಾಗಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾಳೆ ಪ್ರಾರ್ಥನೆ ಮಾಡಿದ್ದೇ ತಡ ಕೃಷ್ಣ ಪರಮಾತ್ಮರು ತಂಗಿಯ ಕರೆಗೆ ಓಡಿ ಬಂದ್ಬಿಡ್ತಾರೆ ಬಂದು ಏನಮ್ಮ ಏನಾಯಿತು ಆಗ ದ್ರೌಪದಿ ಏನು ನಡೀತಾ ಇದೆ ಏನು ನಡೆದಿದೆ ಅನ್ನೋದನ್ನು ತಿಳಿಸ್ತಾಳೆ ಹೌದಾ ಅಷ್ಟೇನಾ ನನಗೂ ತುಂಬ ಹಸಿವಾಗಿದೆಯಮ್ಮ ನನಗೆ ಊಟ ಬೇಕು ನೀನು ಕರೆದ ತಕ್ಷಣ ತಟ್ಟೆ ಮುಂದೆ ಕೂತು ನೆದ್ದು ಬಂದಿದ್ದೀನಿ ಅಂದರೆ ನಾನು ಊಟಕ್ಕೆ ಕೂತು ನೆದ್ದು ಬಂದಿದ್ದೀನಿ ದ್ವಾಸಿ ನನಗೂ ಊಟ ಬೇಕಲ್ವಾ ಸರಿ ಊಟ ಆ ನಿಮಗೂ ಊಟ ಇಲ್ವಾ ಅಶಿಶೋ ಇದೇನಪ್ಪ ಇದು ಏನೂ ಇಲ್ವಲ್ಲ ಎಲ್ಲ ಖಾಲಿಯಾಗ್ಬಿಟ್ಟಿದೆ ನಾನು ಊಟ ಮಾಡಿಬಿಟ್ಟಿದ್ದೀನಿ ಅದು ಅಕ್ಷಯ ಪಾತ್ರೆಯಲ್ಲಿ ಏನು ಬರೋದಿಲ್ಲ ಸರಿ ಆ ಪಾತ್ರೆ ತಗೋಬಹುದು ತಗೊಂಬಂದು ಕೃಷ್ಣ ಪರಮಾತ್ಮನ ಮುಂದೆ ಇಡ್ತಾರೆ ಇಟ್ಟಾಗ ಆ ಪರಮಾತ್ಮರು ಪೂರ್ತಿ ಪಾತ್ರೆಯನ್ನು ಹಿಂಗೆ ಹಿಂಗೆ ಪೂರ್ತಿ ಮೇಲೆ ಕೆಳಗೆ ನೋಡ್ತಾರೆ ಕೃಷ್ಣ ಪರಮಾತ್ಮನಿಗೆ ಗೊತ್ತಿಲ್ಲದೆ ಇರೋದೇನು ಒಂದು ಸಣ್ಣ ಅಗಲಿರುತ್ತೆ ಆ ಅಗಳನ್ನು ತಗೊಂಡು ಬಾಯಿಗೆ ಹಾಕೋತಾರೆ ಕೈ ಮುಕ್ಕೊಂಡೇ ನಿಂತಿರ್ತಾರೆ ಪಕ್ಕದಲ್ಲಿ ನೋಡು ಊಟ ಇಲ್ಲ ಅಂದೆ ನೋಡು ಅಕ್ಷಯ ಪಾತ್ರೆಯಲ್ಲಿ ಒಂದು ಅಗಳು ಸಿಕ್ತು ನನಗೆ ನೋಡಿದ್ಯಾ ಅಂತ ಹೇಳಿಬಿಟ್ಟು ಬಾಯಿಗೆ ಇವರು ಇಲ್ಲಿ ಬಾಯಿಗೆ ಹಾಕ್ಕೊಳ್ಳೋಕ್ಕೂ ಕೃಷ್ಣ ಪರಮಾತ್ಮ ನದಿಯಲ್ಲಿ ಸ್ನಾನ ಮಾಡ್ತಾ ಇತ್ತಂತ ದೂರ್ವಾಸ ಮುನಿಗಳಿಗೆ ಏನು ಮೃಷ್ಟಾನ್ನ ಭೋಜನ ಮಾಡಿದಷ್ಟು ಹೊಟ್ಟೆ ತುಂಬ ಅದಕ್ಕೇಗೂ ದೂರ್ವಾಸ ಮುನಿಗಳಿಗೆ ಗೊತ್ತಾಗಲ್ಲ ಇವರೇನು ತೇಗೋದು 10,000 ಜನ ಪೂರ್ತಿ ಶಿಷ್ಯರು ಎಲ್ಲರೂ ನದಿಯಲ್ಲಿ ತೇಗಿಸ್ತು ನೋಡ್ಬಿಟ್ಟಿದ್ದ ಹೊಟ್ಟೆ ಪೂರ್ತಿ ತುಂಬೋಗಿದೆ ಎಲ್ಲರೂ ಇನ್ನು ಮತ್ತೆ ಊಟ ಅಂತ ಆದರೆ ಮೇಲೆ ಬರುತ್ತೆ ಹಾಗೆ ಪೂರ್ತಿ ಹೊಟ್ಟೆ ತುಂಬಿದಂಗೆ ತೃಪ್ತವಾದಂಥ ಅರ್ಥೆ ಆಗ ದೂರ್ವಾಸ ಮುನಿಗಳು ಅವರೇ ಅವರೆಲ್ಲ ಶಿಷ್ಯರ ಜೊತೆ ಬರ್ತಾರೆ ಅವ್ರಿಗೆ ಅರ್ಥ ಆಗುತ್ತೆ ಕಾಡಲ್ಲಿದ್ದವ್ರನ್ನ ಪರೀಕ್ಷೆ ಮಾಡಲಿಕ್ಕೆ ಅಂತಲೇ ದುರ್ಯೋಧನ ನನ್ನ ಕಳಿಸಿದ್ದ ಅಂತ ಗೊತ್ತಾಗುತ್ತೆ ಆ ಕೃಷ್ಣ ಪರಮಾತ್ಮನ ಹತ್ರ ಬಂದು ಅವ್ರು ಹೇಳ್ತಾರೆ ಇಲ್ಲಪ್ಪ ಎಲ್ಲಿ ನಿನ್ನ ರಕ್ಷಣೆ ಇರುತ್ತೋ ಎಲ್ಲಿ ನೀನಿರ್ತೀಯೋ ಎಲ್ಲಿ ನಿನ್ನ ನಾಮಸ್ಮರಣೆ ಧ್ಯಾನ ಭಕ್ತಿಯಿಂದ ನಡೆಯುತ್ತೋ ಎಲ್ಲವೂ ನಿನ್ನಿಂದಲೇ ಶುರು ನಿನ್ನಿಂದಲೇ ಅಂತ್ಯ ಅಂತ ನಡೀತಾ ಇರುತ್ತೋ ಅಲ್ಲಿ ಯಾವ ಭಕ್ತ ನಿಗೂ ಸಹ ಅನ್ನ ನೀರು ನಿದ್ದೆ ಇದ್ಯಾವುದರ ಕೊರತೆಯೂ ಇರೋದಿಲ್ಲ ಸದಾಕಾಲ ನಿನ್ನನ್ನೇ ಸ್ಮರಣೆ ಮಾಡ್ತಾ ಇರ್ತಕ್ಕಂಥ ಈ ಪಾಂಡವರಿಗೆ ನೀನು ರಕ್ಷಕನಾಗಿದ್ದೀಯ ದಯಾನಿಧಿ ಪರಮಾತ್ಮ
ನನ್ನನ್ನು ಅನ್ಯತಾ ಭಾವಿಸಬೇಡ, ದಯವಿಟ್ಟು ನನ್ನನ್ನು ಕ್ಷಮಿಸುವ. ಮಕ್ಕಳೇ, ಭಗವಂತ ಅರ್ಪಣೆಯನ್ನು ಮಾಡಿ ಒಂದು ಅಗಳು ಸಹ ಭಗವಂತನಿಗೆ ಸಿಕ್ಕಿದಂಥ ಒಂದು ಅಗಳು ನೋಡಿ, ಆ ಅಷ್ಟೋ ಜನದ ಹಸಿವನ್ನು ಅರಿಸ್ತು. ಅಂದರೆ ಆ ಭಗವಂತನ ನಾಮ ಸ್ಮರಣೆ ಎಷ್ಟು ಎಷ್ಟು ಕ್ಲಿಷ್ಟವಾದ ಸಮಸ್ಯೆಗಳನ್ನು ಸಹ ನಮ್ಮಿಂದ ದೂರ ಮಾಡುತ್ತೆ. ಆ ಭಗವಂತನಲ್ಲಿ ಸದಾ ಒಂದಾಗಿ ಇರ್ತಕ್ಕಂಥ ಆ ಪಾಂಡವರು ಎಂತಹದನ್ನು ದ್ರೌಪದಿ ಯಾವಾಗಲೂ ಕೇಳ್ತಾಳಂತೆ, ಅಪ್ಪ ಯಾವುದೇ ಜನ್ಮ ಬಂದರೂ ನನಗೆ ಕಷ್ಟಗಳನ್ನೇ ಕೊಡು, ಯಾಕಂದರೆ ಆ ಕಷ್ಟಗಳಿದ್ದಾಗ ನೀ ನನ್ನ ಹತ್ರ ಇರ್ತೀಯ ಅಂತ. ಆ ಭಗವಂತನ ಕೃಪೆ ಸದಾ ನಮ್ಮಲ್ಲಿದ್ದಾಗ, ಆ ಭಗವಂತನ ನೋಡುವಂಥ ಒಳಗಿನ ಕಣ್ಣು ತೆಗೆದಾಗ ಈ ಜೀವನ ಈ ಜನ್ಮ ಧನ್ಯವಾಗುತ್ತೆ ಮಕ್ಕಳೇ. ಅದಕ್ಕೋಸ್ಕರನೇ ನಾವು ಸದಾ ಭಗವಂತನ ನಾಮಸ್ಮರಣೆಯಲ್ಲೂ ಸಜ್ಜನರ ಸಂಘದಲ್ಲೂ ಕಲಿಬೇಕು. ಭಗವಂತನಿಗೆ ಸದಾ ನಾವು ಮೊರೆ ಹೋಗಬೇಕು ಮಕ್ಕಳೇ. ಆ ಇಂತಹ ಒಳ್ಳೆಯ ನೀತಿಗಳನ್ನು ನಮಗೆ ಕಥೆಯ ಮೂಲಕ ಸಹ ಅವರ ಜೀವನವನ್ನು ಅವರ ಜೀವನ ಶೈಲಿಯನ್ನು ಸಹ ತಿಳಿಸ್ತಾ ಜ್ಞಾನ ಭಂಡಾರವನ್ನು ಕೊಡ್ತಾ ಬಂದಿರತಕ್ಕಂಥ ಪಾಂಡವರಿಗೂ, ಅವರನ್ನು ಸಂರಕ್ಷಣೆ ಮಾಡ್ತಾ ಬರ್ತಾ ಇರ್ತಕ್ಕಂಥ ಆ ಶ್ರೀಕೃಷ್ಣ ಪರಮಾತ್ಮನಿಗೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಪಾರ್ಥ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಶುಚಾಮ್ಯಹಂ ಅಂತಕ್ಕಂಥ ಈ ಮಾತನ್ನು ಅವರು ಹೇಳಿದಂಥ ಆ ಮಹಾಕೃಷ್ಣ ಪರಮಾತ್ಮನಿಗೆ ನಾವು ನಮ್ಮ ತನು ಮನದಿಂದ ಕೋಟಿ ಕೋಟಿ ಪ್ರಣಾಮವನ್ನು ಅರ್ಪಿಸೋಣ. ಈಗ ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಥೆಯನ್ನು ಮುಗಿಸೋಣ ಮಕ್ಕಳೇ. ಅಸತು ಮಾ ಸತ್ಕಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನಾನು ನಾನೆಂಬುದು ನಾನಲ್ಲ, ವಿದೇಹ ಮನಬುದ್ಧಿ ನಾನಲ್ಲ, ಸಚಿದಾನಂದ ಪಾದ ಶಿವನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಪಾದಾರ್ಪಣಮಸ್ತು.